ಸರ್ ಬಿಜೆಪಿ ಒಂದು ಇವತ್ತು ಟ್ವೀಟ್ ಮಾಡಿದೆ ಸರ್ ಇದೊಂದು ಎಟಿಎಂ ಸರ್ಕಾರ ಮಾಡ್ತಾನೆ ಇದೆ ಬಿಕಾಸ್ ತನಿಖೆ ಮಾಡ್ತಕ್ಕಂತ ಏಜೆನ್ಸಿ ಅವರ ಹತ್ರ ಇದೆ ಕೇಂದ್ರ ಸರ್ಕಾರದ ಕಂಪ್ಲೀಟ್ ಏಜೆನ್ಸಿ ಅವರ ಕೈಲಿ ಇದೆ ಮಾಡ್ಕೋಬಹುದು ಅವರು ಪ್ರೂವ್ ಮಾಡಿ ಅಲ್ಲಿ ಎಟಿಎಂ ಸರ್ಕಾರ ಐತಿಲ್ಲ ಅಂತ ಪ್ರೂವ್ ಮಾಡಿ ಯಾಕೆ ಪದೇ ಪದೇ ಇದು ಮಾಡ್ತಾ ಇದ್ದಾರೆ ಸರ್ ಮೊನ್ನೆ ಸುರ್ಜೇವಾಲ ಅವರು ಬಂದಿದ್ದು ಕೂಡ ಇವರು ಹಣ ಸಂಗ್ರಹ ಮಾಡಕ್ಕೆ ಬಂದಿದ್ದು ಅನ್ನೋದು ಈಗ ಆರೋಪಗಳು ಮಾಡ್ತಕ್ಕಂತ ಅವರು ಆರೋಪ ಮಾಡ್ತಾನೆ ಇದ್ದಾರೆ ಸೊ ಹೂ ಹ್ಯಾಸ್ ಟು ಪ್ರೂವ್ ಅಲ್ಟಿಮೇಟ್ಲಿ ದೇ ವಾಟ್ ಏಜೆನ್ಸಿ ಅದು ಹೇಳ್ತಾರಲ್ಲ ಈಗ ಭಾರತ ದೇಶದಲ್ಲಿ ಎಲ್ಲಾ ಸರ್ಕಾರ ಬಹುತೇಕ ಸ್ಟೇಟ್ಗಳು ಅವರವರ ಸರ್ಕಾರಗಳಿದ್ದಾರೆ 10 ವರ್ಷದಿಂದ ಕೇಂದ್ರದಲ್ಲಿ ಅವರು ಆಡಳಿತ ಮಾಡ್ತಾ ಇದ್ರು ಈಗ ಈ ದೇಶದಲ್ಲಿ ಭ್ರಷ್ಟಾಚಾರ ಎಷ್ಟಾಂಡವಾಡ್ತಿದೆ ಆಮೇಲೆ ಕಳೆದ 10 ವರ್ಷದಿಂದ ಯಾರ ಮೇಲೆ ರೇಡ್ಗಳಾಗಿದ್ದಾವೆ ಯಾವೊಬ್ಬ ಬಿಜೆಪಿ ಲೀಡರ್ ಮೇಲೆ ರೇಡ್ ಆಗಿಲ್ಲ ಅದೆಲ್ಲ ತಮಗೆಲ್ಲ ಗುರುತಿದೆ ಮತ್ತೆ ಎಲೆಕ್ಷನ್ ಬಂದಿದೆ ಈ ರೀತಿ ಆರೋಪ ಮಾಡೇ ಮಾಡ್ತಾರೆ ಕುಮಾರಸ್ವಾಮಿ ಅವರು ಹೇಳ್ತಾರೆ ಸರ್ ಟಾರ್ಗೆಟ್ ಕಾಂಗ್ರೆಸ್ ಇರದಿ ನಿಮ್ಮ ಕುಮಾರಸ್ವಾಮಿ ಅವರು ಹೇಳ್ತಾರೆ ಬೆಂಗಳೂರು ಸಿಕ್ಕ ಹಣ ಎಸ್ಎಸ್ಟಿ ಟ್ಯಾಕ್ಸ್ ವೈಎಸ್ಟಿ ಟ್ಯಾಕ್ಸ್ ಅಂತ ಅಲ್ಲ ಈಗ ಅಲ್ಲಿ ಸಿಕ್ಕಿರತಕ್ಕಂತ ಹಣ ಬಗ್ಗೆ ಮಾಹಿತಿ ಕೊಡ್ತಕ್ಕಂತದ್ದು ಇನ್ಕಮ್ ಟ್ಯಾಕ್ಸ್ ನ ಕೊಡ್ಬೇಕು ವಿಲ್ ವೇಟ್ ಅಂಡ್ ವಾಚ್ ಲೆಟ್ ಅಸ್ ವೇಟ್ ಗೊತ್ತಿಲ್ಲ ಈಗ ಆ ಥರ ಡಿಫ್ರೆನ್ಸ್ ಏನಿದೆ ಸತೀಶ್ ಜಾರಕಿಹೊಳಿ ಅವರು ಅವ್ರ ಬಗ್ಗೆ ತಾವು ಅವ್ರನ್ನ ಕೇಳಿ ಆ ಥರ ಸ್ಮಾಲ್ ಡಿಫ್ರೆನ್ಸಸ್ ಇದ್ರೆ ಸೆಟ್ ಆಗುತ್ತೆ ಹೈಕಮಾಂಡ್ನ ಸೆಟ್ ಮಾಡಿ ಅಲ್ಲ ಪ್ರವಾಸಕ್ಕೆ ಹೋಗಕ್ಕೆ ಸಿದ್ಧರಾಗಿದ್ದಾರೆ ಸರ್ 20 ಜನ ಎಂಎಲ್ಎ ಕೂಡ ಮೈಸೂರು ಬರ್ತೀವಿ ಅಂತ ಅವರು ಅದ್ರ ಬಗ್ಗೆ ನಾನು ಮಾಹಿತಿ ಅಸಮಾಧಾನ ಅಲ್ಲ ಇರುತ್ತೆ ದೇರ್ ಮೇಟ್ ಬಿ ಸಮ್ ಡಿಫ್ರೆನ್ಸಸ್ ಡಿಫ್ರೆನ್ಸಸ್ ಇಲ್ಲ ಅಂತ ಹೇಳೋಕ್ಕಾಗಲ್ಲ ಬಟ್ ಅದಕ್ಕೆ ಯಾವುದು ಪೊಲಿಟಿಕಲ್ ಅನಾಲಿಸಿಸ್ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ ಬಿಕಾಸ್ ಇಂಥ ದೊಡ್ಡ ಅಡ್ಮಿನಿಸ್ಟ್ರೇಷನ್ ಅಲ್ಲಿ ಡಿಫ್ರೆನ್ಸ್ ಇರ್ತಕ್ಕಂಥ ಸಹಜ ಹೈಕಮಾಂಡ್ ಸೆಟ್ ಮಾಡುತ್ತೆ ಅಶೋಕ್ ಪಟ್ಟಣ ಅವರು ಇವತ್ತು ಒಂದು ಹೇಳಿಕೆ ಕೊಟ್ಟಿದ್ದಾರೆ ಸರ್ ಸಂಪುಟ ಪುನರ್ರಚನೆ ಆಗುತ್ತೆ ಎರಡೂವರೆ ವರ್ಷ ನಂತರ ಎರಡೂವರೆ ವರ್ಷ ಆದ ನಂತರ ಜಾತಿ ಆಧಾರದ ಮೇಲೆ ಸಚಿವ ಸ್ಥಾನ ಕೊಡೋದು ಸೀನಿಯರಿಟಿ ಮೇಲೆ ಕೊಡ್ತೇನೆ ಈಗ ಅವ್ರವ್ರ ಅಭಿಪ್ರಾಯ ಅವ್ರು ಹೇಳ್ಬೋದು ಎವ್ರಿಬಡಿ ಆಗಿ ಬಾಡ್ತಾರೆ ಅವ್ರ ಒಪಿನಿಯನ್ ಸೊ ಅವ್ರ ಒಪಿನಿಯನ್ ಅವ್ರು ಹೇಳ್ತಾರೆ ಸೊ ಅವ್ರವ್ರು ಅವ್ರ ಒಪಿನಿಯನ್ ಬಗ್ಗೆ ನಾವು ಹೆಂಗೆ ಮಾತಾಡೋದು ಸಿ ಎಂ ಬದಲಾಗ್ತಾರೆ ಏನಕ್ಕೆ ಬದಲಾಗ್ತಾರೆ ಅಲ್ಲ ಎರಡೂವರೆ ವರ್ಷ ಅಂತ ಏನು ಆ ಥರ ಚರ್ಚೆ ಆಗಿದೆ ಈಗ ಹೈಕಮಾಂಡೇ ತೀರ್ಮಾನ ಮಾಡೋದವಲ್ಲ ಅದು ನಮ್ಮ ನಾವು ಮಾತನಾಡ್ತಕ್ಕಂಥದ್ದಲ್ಲ ಸಚಿವ ಸಂಪುಟದೇನಾಗಲ್ಲ ಸರ್ ಮುಖ್ಯಮಂತ್ರಿಗೆ ಕೇಳಿ ಯಾಕಂದರೆ ನಮ್ಮ ಪ್ರಕಾರ ಯಾವುದು ಈ ಸದ್ಯದಲ್ಲಿ ಸಚಿವ ಸಂಪುಟದಲ್ಲಿ ಸರ್ಜರಿ ಆಗಿರಲಿ ಅಥವಾ ಚೇಂಜ್ ಮಾಡತಕ್ಕಂಥದ್ದು ಮುಖ್ಯಮಂತ್ರಿ ಅವರಿಗೆ ಹೈಕಮಾಂಡ್ ಇರ್ತಕ್ಕಂಥದ್ದು.